ಗೆಳೆಯರೇ ನಮಸ್ಕಾರ. ಸ್ಟೋರಿ ವಿತ್ ಗುರು ಚಾನೆಲ್ಗೆ ಸ್ವಾಗತ. ನಮ್ಮದು ಭವ್ಯ ಭಾರತ, ಸುಂದರ ಭಾರತ. ಈ ದೇಶದಲ್ಲಿ ಹಲವಾರು ಮಹಾನ್ ವ್ಯಕ್ತಿಗಳು ಜನಿಸಿದ್ದಾರೆ. ಅವರು ದೇಶಕ್ಕೋಸ್ಕರ ತಮ್ಮ ತನು ಮನ ಧನ ಪ್ರಾಣಗಳನ್ನು ಅರ್ಪಿಸಿದ್ದಾರೆ. ಭವ್ಯ ಭಾರತದಲ್ಲಿ ಅನೇಕ ಹೆಸರಾಂತ ನಗರಗಳಿವೆ. ಅದರಲ್ಲೂ ಹೈದರಾಬಾದ್ ಎಂಬ ಅತ್ಯಂತ ಶ್ರೀಮಂತ ನಗರ, ಮುತ್ತುಗಳ ನಗರ ಎಂದೇ ಖ್ಯಾತಿಯನ್ನು ಗಳಿಸಿದೆ. ಹೈದರಾಬಾದನ್ನು ನಿಜಾಮರು ಆಳಿದ ನಗರ, ಚಾರ್ಮಿನಾರ್ ನಗರ ಎಂದೆಲ್ಲ ಕರೆಯಲಾಗುತ್ತದೆ. ಹೈದರಾಬಾದ್ ಎಂಬ ಹೆಸರನ್ನು ಕೇಳುತ್ತಿದ್ದಂತೆ ನಮ್ಮ ಕಿವಿಗಳು ನಿಮಿರುತ್ತವೆ, ಮೈಯೆಲ್ಲ ರೋಮಾಂಚನವಾಗುತ್ತದೆ. ಭಾರತದ ಮೊದಲ ಬಿಲೇನಿಯರ್ ಇದ್ದಿದ್ದು ಈ ನಗರದಲ್ಲಿಯೇ. ವಿಶ್ವದ ಏಕೈಕ ಶ್ರೀಮಂತ ವ್ಯಕ್ತಿ ಇದ್ದಿದ್ದು ಹೈದರಾಬಾದಿನಲ್ಲಿಯೇ. ಈ ಶ್ರೀಮಂತ ವ್ಯಕ್ತಿ ಭಾರತ ದೇಶ ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ತಮ್ಮ ಖಜಾನೆಯಿಂದ 5 ಟನ್ ಚಿನ್ನವನ್ನು ದಾನವಾಗಿ ನೀಡಿದ್ದನಂತೆ. ಹಾಗಾದರೆ ಆ ಬಿಲೇನಿಯರ್ ಯಾರು? ಆ ಶ್ರೀಮಂತ ವ್ಯಕ್ತಿಯ ಹೆಸರೇನು? ಅವರು ಎಲ್ಲಿ ಹುಟ್ಟಿದ್ರು? ಭಾರತ ದೇಶಕ್ಕೆ ಅವರು 5 ಟನ್ ಚಿನ್ನವನ್ನು ಹೇಗೆ ಕೊಟ್ಟರು? ಅವರ ಬಳಿ ಅಷ್ಟೊಂದು ಚಿನ್ನ ಹೇಗೆ ಬಂತು? ಇತ್ಯಾದಿ ವಿಷಯಗಳನ್ನು ತಿಳಿಯಬೇಕಾದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಬೇಕಾಗುತ್ತದೆ. ಹಾಗೆಯೇ ನಿಮ್ಮ ಮಿತ್ರರನ್ನು ಕೂಡ ಸಬ್ಸ್ಕ್ರೈಬರ್ ಮಾಡಲು ಹೇಳಬೇಕಾಗುತ್ತದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಒಂದು ತಲೆಮಾರಿನ ಹಿಂದೆ ಶ್ರೀಮಂತಿಕೆ ಎಂದರೆ ಟಾಟಾ ಬಿರ್ಲಾ ಎನ್ನುತ್ತಿದ್ದರು. ಈ ಆಧುನಿಕ ಜಗತ್ತಿನಲ್ಲಿ ಈಗ ಅಂಬಾನಿ ಅದಾನಿ ಕಾಲ. ಆದರೆ ಭಾರತದ ಮೊದಲ ಬಿಲೇನಿಯರ್ ಕೋಟ್ಯಾಧಿಪತಿ ಯಾರು ಎಂದರೆ ಹೈದರಾಬಾದಿನ ಕೊನೆಯ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್. ಇವರನ್ನು ಆಧುನಿಕ ಹೈದರಾಬಾದಿನ ನಿರ್ಮಾಪಕ ಎಂದೇ ಕರೆಯುತ್ತಾರೆ. 1886 ಏಪ್ರಿಲ್ 5ರಂದು ಹುಟ್ಟಿದರು ಈ ಮೀರ್ ಉಸ್ಮಾನ್ ಅಲಿ ಖಾನ್ರವರು. 2023 DNA ಪ್ರಕಾರ 29,57,070 ಕೋಟಿ ಡಾಲರ್ ಅವರ ಸಂಪತ್ತು. 100 ಮಿಲಿಯನ್ ಪೌಂಡ್ ಚಿನ್ನ, 400 ಮಿಲಿಯನ್ ಪೌಂಡ್ ಆಭರಣ, ಖಾಸಗಿ ವಿಮಾನ ಸಂಸ್ಥೆಗಳು, ಗೋಲ್ಕೊಂಡ ವಜ್ರದ ಗಣಿ. ಇಡೀ ದೇಶದಲ್ಲೇ ವಜ್ರಗಳ ಏಕೈಕ ಪೂರೈಕೆದಾರರಾಗಿದ್ದಾರೆ ಮೀರ್ ಉಸ್ಮಾನ್ ಅಲಿ ಖಾನ್ರವರು. 1,000 ಕೋಟಿ ರೂಪಾಯಿ ವಜ್ರವನ್ನು ಪೇಪರ್ ವೇಟ್ ಆಗಿ ಬಳಸುತ್ತಿದ್ದರು. ಅವರ ಬಳಿ ಸುಮಾರು 50 ಆಗಿನ ಕಾಲದಲ್ಲಿಯೇ ರೋಲ್ಸ್ ರಾಯ್ ಕಾರುಗಳನ್ನು ಹೊಂದಿದ್ದರು. ಅವರ ಖಜಾನೆಯಲ್ಲಿರುವ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ ವೈಡೂರ್ಯಗಳ ಇವತ್ತಿನ ಮೌಲ್ಯ ಸುಮಾರು 50,000 ಕೋಟಿ ರೂಪಾಯಿಗಳಂತೆ. ಈಗಿನ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಅವರ ಬಳಿ ಇರುವ ಒಟ್ಟು ಆಸ್ತಿ ಮೌಲ್ಯ 229 ಬಿಲಿಯನ್ ಡಾಲರ್ಗಳು. ಆದರೆ ಮೀರ್ ಉಸ್ಮಾನ್ ಅಲಿ ಖಾನ್ರವರ ಬಳಿ 230 ಬಿಲಿಯನ್ ಡಾಲರ್ಗಳ ಆಸ್ತಿ ಇದೆ. ಹಾಗಾಗಿ ಇವರು ವಿಶ್ವದ ಅತಿ ದೊಡ್ಡ ಬಿಲೇನಿಯರಾಗಿದ್ದಾರೆ. ಮೀರ್ ಉಸ್ಮಾನ್ ಅಲಿ ಖಾನ್ರವರ ಹಣದ ಖಜಾನೆಯನ್ನು ಸರಿಯಾಗಿ ನಿರ್ವಹಣೆ ಮಾಡದ ಕಾರಣ ಹಿಲಿಗಳು 90,00,000 ಮೌಲ್ಯದ ಡಾಲರ್ ಹಣವನ್ನು ತಿಂದು ಹಾಕಿದ್ದವಂತೆ. ಮೀರ್ ಉಸ್ಮಾನ್ ಅಲಿ ಖಾನ್ರವರು ಭಾರತ ದೇಶದ ಆಗಿನ ಪ್ರಧಾನಮಂತ್ರಿಗಳಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ 5 ಟನ್ ಚಿನ್ನ, ಅಂದರೆ 5,000 ಕೆಜಿ ಚಿನ್ನವನ್ನು ಉಡುಗೊರೆಯಾಗಿ ದಾನದ ರೂಪದಲ್ಲಿ ದೇಶವನ್ನು ಕಾಪಾಡಲು ನೀಡಿದ್ದರಂತೆ. ಅದಕ್ಕೆ ಒಂದು ರೋಚಕವಾದ ಇತಿಹಾಸವಿದೆ. 1965 ಪಾಕಿಸ್ತಾನ ಭಾರತ ದೇಶದ ಮೇಲೆ ಯುದ್ಧವನ್ನು ಸಾರುತ್ತದೆ. ಯುದ್ಧದಲ್ಲಿ ಭಾರತಕ್ಕೆ ಗೆಲುವಾಗುತ್ತದೆ, ಪಾಕಿಸ್ತಾನಕ್ಕೆ ಸೋಲುಂಟಾಗುತ್ತದೆ. ಆದರೆ ಆ ಯುದ್ಧದ ಪರಿಣಾಮದಿಂದ ಭಾರತದ ಅರ್ಥವ್ಯವಸ್ಥೆ ಹಾಳಾಗಿಬಿಟ್ಟಿರುತ್ತದೆ. ಪ್ರಧಾನಮಂತ್ರಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನ್ಯಾಷನಲ್ ಡಿಫೆನ್ಸ್ ಗೋಲ್ಡ್ ಸ್ಕೀಮನ್ನು ಆರಂಭಿಸುತ್ತಾರೆ.
ಇದಕ್ಕೆ ನೆರವು ನೀಡುವಂತೆ ಪ್ರಧಾನಮಂತ್ರಿಗಳು ಭಾರತದ ಜನತೆಯನ್ನು ಕೇಳಿಕೊಳ್ಳುತ್ತಾರೆ. ಈ ವಿಚಾರ ಮೀರ್ ಉಸ್ಮಾನ್ ಅಲಿ ಖಾನ್ ಹೈದರಾಬಾದಿನ ನಿಜಾಮರ ಕಿವಿಗೆ ಮುಟ್ಟುತ್ತದೆ. ಅವರು ದೇಶವನ್ನು ಹೇಗಾದರೂ ಮಾಡಿ ಕಾಪಾಡಬೇಕೆಂದುಕೊಂಡು ಆಗಿನ ಪ್ರಧಾನಮಂತ್ರಿಗಳಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ಭೇಟಿ ಮಾಡುವಂತೆ ಕೇಳಿಕೊಳ್ಳುತ್ತಾರೆ. ದೇಶವನ್ನು ಸಂಕಷ್ಟದಿಂದ ಪಾರು ಮಾಡಲು 5 ಟನ್ ಚಿನ್ನ ಅಂದರೆ 5,000 ಕೆಜಿ ಚಿನ್ನವನ್ನು ದಾನವಾಗಿ ಭಾರತಕ್ಕೆ ನೀಡಿದ್ದರು ಎಂದರೆ ಆಶ್ಚರ್ಯವಾಗುತ್ತದೆಯಲ್ಲವೇ? ಆದರೆ ಈ ಘಟನೆ ನಿಜ, ಸತ್ಯ. ಮೀರ್ ಉಸ್ಮಾನ್ ಅಲಿ ಖಾನರ ಈ ದಾನವನ್ನು ಕಂಡು ಸ್ವತಃ ಲಾಲ್ ಬಹದ್ದೂರ್ ಶಾಸ್ತ್ರಿಯವರೇ ಆಶ್ಚರ್ಯಪಡುತ್ತಾರೆ. ವಿಶ್ವದ ಏಕೈಕ ಶ್ರೀಮಂತ ವ್ಯಕ್ತಿಯಾಗಿ ಹಾಗೂ ಹೈದರಾಬಾದಿನ ನಿಜಾಮನಾಗಿ ರಾಜನಾಗಿದ್ದರೂ ಅವರು ಸರಳವಾಗಿದ್ದರು. ಸರಳ ಉಡುಪುಗಳನ್ನು ಧರಿಸುತ್ತಿದ್ದರು. ಅವರು ಎಂದೂ ರಾಜನೆಂದು ಹೇಳಿಕೊಳ್ಳಲಿಲ್ಲ ಅಥವಾ ರಾಜನೆಂದು ಚಿನ್ನದ ಬೆಳ್ಳಿಯ ತಟ್ಟೆಯಲ್ಲಿ ಊಟವನ್ನು ಮಾಡಬಹುದಾಗಿದ್ದರೂ ಅವರು ಊಟವನ್ನು ಮಾಡುತ್ತಿರಲಿಲ್ಲ. ಸರಳ ಸೀದಾ ಜನಸಾಮಾನ್ಯರಂತೆ ಊಟವನ್ನು ಮಾಡುತ್ತಿದ್ದರು. ಕಷ್ಟದಲ್ಲಿ ಸಹಾಯವನ್ನು ಮಾಡುತ್ತಿದ್ದರು. ಸೀದಾ ಸಾದಾ ಸರಳ ವ್ಯಕ್ತಿತ್ವಕ್ಕೆ ಹೆಸರಾಗಿದ್ದ ಮೀರ್ ಉಸ್ಮಾನ್ ಅಲಿ ಖಾನ್ರವರು 80ನೇ ವಯಸ್ಸಿನಲ್ಲಿ ಅಂದರೆ 1967ರಲ್ಲಿ ಮರಣ ಹೊಂದಿದರು. ಇಂಗ್ಲೆಂಡಿನ ನಾರ್ಟ್ ವೆಸ್ಟ್ ಬ್ಯಾಂಕಿನಲ್ಲಿ ಮೀರ್ ಉಸ್ಮಾನ್ ಅಲಿ ಖಾನರ 300 ಕೋಟಿಗಿಂತಲೂ ಅಧಿಕವಾದ ಹಣ ಇದೆಯೆಂದು ತಿಳಿದುಬಂದಿದೆ. ಅದು ಭಾರತಕ್ಕೆ ಸೇರಬೇಕೆಂದು ಲಂಡನ್ ಹೈಕೋರ್ಟು ತೀರ್ಪನ್ನು ನೀಡಿದೆ. ಇಷ್ಟು ಘಟನೆಗಳು ಮೀರ್ ಉಸ್ಮಾನ್ ಅಲಿ ಖಾನರ ಕುರಿತಾದ ರೋಚಕ ಘಟನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅಲ್ಲಿಯವರೆಗೂ ಶುಭವಾಗಲಿ. ಜೈ ಹಿಂದ್.